Today's in this class we are going to learn second standard chapter number 2, that is the chain of smiles. This is a chapter about happiness. When we are happy, automatically the smile comes on our face. Now we are instantly happy aagirthivi nama face mele beautiful smile varutte. And when we smile, we look very beautiful, right? Yes. So let's learn what type of smiles, whatever the things of smiles they are discussing in this chapter. Okay. Before going to that, move on to the new words. The chain of smiles, new words. First, that is collectors. Collectors means one who collect the pictures, interesting objects. Yaru that pictures and objects anna collect maartaralla for the sake of hobby. Avarige enanta karitare collectors anta heli collect maartare. So second word is unique. Unique means something very special or good. Tumba different agiruvantadu, special agiruvantadu. Unique. Instant camera. A camera that take a picture and print immediately. Camera tomato pick anna tomato takshnane avagli print kodtarala adakke instant camera. Snapped. Snapped means take a photo. Now selfie la tomatini gutta take a snap. Take a photo. Carla. Carla is a girl name. In this story. Okay, let's learn chapter number 2, the chain of smiles. So one day Miss Alice gave the students of class 2 some homework. They would be happiness collectors. They had to see what would happen when they made people happy. One day in agathe antandre class teacher, her name is Ellie, aur en martare antandre ondu assignment anna kodtare, ondu project anna kodtare to the class again students. Okay, as a homework, happiness collector agirtare ella makkalu, means enanadru different agirodanna collect madodu. Kelond makkalige enirutte, some kids collect the stamps, some kids collect the coins. How da hage different type of enenide you have to collect anta heli heltare. And what would happen when they made people happy? People ge navu yavaga happy madakke sadhya, janarige navu yavaga happy feel madistivi anta heli ondo assignment anna kodtare. Next, all the students worked very hard, but Carla did something quite unique. She came to class carrying a big sack. Okay, en maartare ella makkalu thumba hard work maartare, but Carla en maartale andre eno different unique agirodanna maadirtale. Hagadre adenu, she came to class carrying a bag. You can see in this picture. Okay, she came up with a bag full of bags. What she bought? What is this, Carla? Asked Miss Ellie. Ma'am en kertare idu anta kertare. Here in this bag I have all the happiness I have collected so far, she said smiling. Idu yava bag andre idralli nanu en maadkondidini andre happiness anna collect maadidini tumba dinadindanu anta heli smile martha heltare. Everyone was eager to know more, but Carla didn't want to show anyone what was in the sack. Instead, she pulled out a box and gave it to her teacher. She then took an instant camera out of her own pocket and waited. Ellarigu thumba interest aagibidutte, excitedly no
ನೋಡ್ತಾ ಇರ್ತಾರೆ, ಕಾರ್ಲಾ ಹಾಗಾದ್ರೆ ಏನ್ ತಂದಿರ್ಬೋದು ಆ ಬ್ಯಾಗ್ ಅಲ್ಲಿ ಅಂತ ಹೇಳ್ಬಿಟ್ಟು. ಬಟ್ ಕಾರ್ಲಾ ಯಾರಿಗೂ ಅದನ್ನ ತೋರಿಸೋದಿಲ್ಲ. ಅವಳು ಏನ್ ಮಾಡ್ತಾಳೆ ಅಂತಂದ್ರೆ, ಒಂದು ಆ ಬ್ಯಾಗ್ ಅನ್ನ ಮ್ಯಾಮ್ಗೆ ಕೊಟ್ಬಿಟ್ಟು, ಒಂದು ಬಾಕ್ಸ್ ಅನ್ನ ಅದರಿಂದ ತೆಗೆದ್ಬಿಟ್ಟು ಆ ಬ್ಯಾಗ್ ಅನ್ನ ಮ್ಯಾಮ್ಗೆ ಕೊಡ್ತಾಳೆ. ಅಂಡ್ ತನ್ನ ಪಾಕೆಟ್ ಇಂದ ಒಂದು ಇನ್ಸ್ಟೆಂಟ್ ಕ್ಯಾಮ್ರಾವನ್ನ ತೆಗೆದ್ಬಿಟ್ಟು ವೇಟ್ ಮಾಡ್ತಾ ಇರ್ತಾಳೆ, ಮ್ಯಾಮ್ ಆ ಬ್ಯಾಗ್ ಅನ್ನ ನೋಡ್ಲಿ ಅಂತ ಹೇಳ್ಬಿಟ್ಟು. ಓಪನ್ ಇಟ್ ಮಿಸ್ ಎಲೀಸ್ ಶೀ ಸೇಡ್. ಅವಳು ಏನಂತಾಳೆ, ಮ್ಯಾಮ್ ಓಪನ್ ಮಾಡ್ರಿ ಅದನ್ನ ಅಂತ ಹೇಳಿ ಹೇಳ್ತಾಳೆ. ಸೊ ಹಿಯರ್ ಓಪನ್, ರೈಟ್? ಸೊ ಅಪೋಸಿಟ್ ಆಫ್ ಓಪನ್, ಓಪನ್ ಮೀನ್ಸ್ ಓಪನ್, ತೆರೆಯೋದು. ಅಪೋಸಿಟ್ ಆಫ್ ಓಪನ್ ದಟ್ ಈಸ್ ಕ್ಲೋಸ್. ಓಪನ್ ಅಪೋಸಿಟ್ ಕ್ಲೋಸ್. ಸೊ ದೆನ್ ದ ಟೀಚರ್ ಸ್ಲೋಲಿ ಓಪನ್ ದ ಬಾಕ್ಸ್ ಅಂಡ್ ಲುಕ್ಡ್ ಇನ್ಸೈಡ್. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಟೀಚರ್ ಆ ಬಾಕ್ಸ್ ಅನ್ನ ಓಪನ್ ಮಾಡಿ ಒಳಗಡೆ ಏನಿದೆ ಅಂತ ನೋಡ್ತಾರೆ. ಸೊ ಇನ್ಸೈಡ್ ಇಟ್ ಮೀನ್ಸ್ ಒಳಗಡೆ, ಅಪೋಸಿಟ್ ಆಫ್ ಇನ್ಸೈಡ್ ದಟ್ ಈಸ್ ಔಟ್ಸೈಡ್. ಅ ಬಿಗ್ ಸ್ಮೈಲ್ ಶೋನ್ ಆನ್ ಹರ್ ಫೇಸ್ ಅಟ್ ದಟ್ ಮೂಮೆಂಟ್ ಕಾರ್ಲಾ ಸ್ನ್ಯಾಪ್ಡ್ ಅ ಫೋಟೋ. ಅದು ನೋಡಿದ ತಕ್ಷಣನೇ, ಬ್ಯಾಗ್ ಓಪನ್ ಮಾಡಿ ನೋಡಿದ ತಕ್ಷಣನೇ ತುಂಬ ದೊಡ್ಡ ಖುಷಿಯಿಂದ ಸ್ಮೈಲ್ ಮಾಡ್ತಾರೆ. ಮ್ಯಾಮ್ ಸ್ಮೈಲ್ ಮಾಡಿದ ತಕ್ಷಣನೇ ಕಾರ್ಲಾ ತನ್ನ ಹತ್ರ ಇನ್ಸ್ಟೆಂಟ್ ಕ್ಯಾಮ್ರಾ ಇರುತ್ತಲ್ಲ, ಅದ್ರಿಂದ ಏನು ಮಾಡ್ತಾಳೆ, ಬಂದು ಸ್ನ್ಯಾಪನ್ನ ತಗೋತಾಳೆ, ಫೋಟೋನ ತಗೋತಾಳೆ. ಅ ಫೋಟೋ ಪಾಪ್ಡ್ ಔಟ್ ಆಫ್ ದ ಕ್ಯಾಮ್ರಾ, ಶಿ ಗೇವ್ ಇಟ್ ಟು ಮಿಸ್ ಎಲೀಸ್ ಅಲಾಂಗ್ ವಿತ್ ದ ಶೀಟ್ ಆಫ್ ಪೇಪರ್. ದ ಟೀಚರ್ ರೀಡ್ ಇಟ್ ಇನ್ ಸೈಲೆನ್ಸ್. ವೆನ್ ಶಿ ಹ್ಯಾಡ್ ಫಿನಿಶ್ಡ್ ಶಿ ಪಾಯಿಂಟೆಡ್ ಟು ದ ಸ್ಯಾಕ್. ಏನಾಗುತ್ತೆ ಅಂತಂದ್ರೆ, ಆ ಬಾಕ್ಸ್ ಅನ್ನ, ಹಿಯರ್ ಇನ್ ದಿಸ್ ಪಿಕ್ಚರ್ ಯು ಕ್ಯಾನ್ ಸಿ, ಓಕೆ, ಮ್ಯಾಮ್ ಬಾಕ್ಸ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ, ಕಾರ್ಲಾ ಆ ಫೋಟೋನ ತಗೋತಾ ಇದ್ದಾರೆ. ಆ ಫೋಟೋ ತಗೊಂಡ ತಕ್ಷಣನೇ ಆ ಪಿಕ್ ಅನ್ನ ತೆಗೆದ್ಬಿಟ್ಟು ಪೇಪರ್ನಲ್ಲಿ ತೆಗೆದ್ಬಿಟ್ಟು ಮ್ಯಾಮ್ಗೆ ಕೊಡ್ತಾಳೆ. ಆ್ಯಂಡ್ ಅದನ್ನು ಮ್ಯಾಮ್ ಏನು ಮಾಡ್ತಾ ಇರ್ತಾರೆ, ರೀಡ್ ಮಾಡ್ತಾ ಇರ್ತಾರೆ. ಯಾವಾಗ ಅದನ್ನು ರೀಡ್ ಮಾಡಿ ಕಂಪ್ಲೀಟ್ ಮಾಡ್ತಾರೆ, ಆವಾಗ ಈ ಬ್ಯಾಗನ್ನು ಅವಳು ಏನು ಮಾಡ್ತಾಳೆ, ಮ್ಯಾಮ್ಗೆ ಕೊಡ್ತಾಳೆ. ನೆಕ್ಸ್ಟ್, ಓ ಸೋ ಇಟ್ ಈಸ್, ಎಸ್ ಸೇಡ್ ಕಾರ್ಲಾ, ಇಟ್ ಈಸ್ ಅ ಗ್ರೇಟ್ ಬಿಗ್ ಚೈನ್ ಆಫ್ ಸ್ಮೈಲ್ಸ್. ಅದರಲ್ಲಿ ಏನಿರುತ್ತೆ ಅಂತಂದರೆ, ತುಂಬ ಬಿಗ್ ಚೈನ್. ಬಿಗ್ ಅಪೋಸಿಟ್ ದಟ್ ಈಸ್ ಸ್ಮಾಲ್. ಒಂದು ಬಿಗ್ ಚೈನ್ ಎದರದು, ಸ್ಮೈಲ್ಸ್. ಸ್ಮೈಲ್ಸ್ ಇದ್ದು ಒಂದು ಬಿಗ್ ಚೈನ್ ಅನ್ನ ಕಲೆಕ್ಟ್ ಮಾಡುತ್ತಾಳೆ. ಶಿ ಓಪನ್ ದ ಸ್ಯಾಕ್ ಅಂಡ್ ಹಂಡ್ರೆಡ್ಸ್ ಆಫ್ ಫೋಟೋಸ್ ಫೈಲ್ ಔಟ್, ಆಲ್ ಆಫ್ ಡಿಫ್ರೆಂಟ್ ಸ್ಮೈಲ್ಸ್, ಈಚ್ ಒನ್ ಆಫ್ ದೆಮ್ ಬ್ಯೂಟಿಫುಲ್. ಶಿ ಆಲ್ಸೋ ಶೋಡ್ ದ ಓಪನ್ ಬಾಕ್ಸ್ ಟು ದ ಸ್ಟೂಡೆಂಟ್ಸ್. ಏನಾಗುತ್ತೆ ಅಂದರೆ, ಅದನ್ನ ಓಪನ್ ಮಾಡಿದ ತಕ್ಷಣವೇ ಅದರಲ್ಲಿ ಹಂಡ್ರೆಡ್ಸ್ ಆಫ್ ಫೋಟೋಸ್ ಏನಾಗುತ್ತೆ, ಕೆಳಗಡೆ ಬಿಟ್ಬಿಡತ್ತೆ. ಹಿಯರ್ ಇನ್ ದಿಸ್ ಪಿಕ್ಚರ್ ಯು ಕ್ಯಾನ್ ಸಿ, ರೈಟ್? ಸೊ ಅವೆಲ್ಲ ಫೋಟೋಸು ಸ್ಮೈಲಿ ಫೋಟೋಸ್ ಆಗಿರ್ತವೆ. ಸ್ಮೈಲ್, ಪೀಪಲ್ ಸ್ಮೈಲ್ ಮಾಡಿರೋ ಫೋಟೋಸ್ ಇರ್ತವೆ. ಆ್ಯಂಡ್ ಅವಳು ಅದನ್ನೆಲ್ಲ ಬಾಕ್ಸನ್ನು ಓಪನ್ ಮಾಡಿಬಿಟ್ಟು ಎಲ್ಲ ಸ್ಟೂಡೆಂಟ್ಸಿಗೂ ಶೋ ಮಾಡ್ತಾಳೆ. ಎವ್ರಿ ಒನ್ ನೌ ಅಂಡರ್ಸ್ಟೂಡ್ ಹೌ ಕಾರ್ಲಾ ಹ್ಯಾಡ್ ಮೇಡ್ ಸಚ್ ಅ ಗ್ರೇಟ್ ಬಿಗ್ ಚೈನ್ ಆಫ್ ಹ್ಯಾಪಿನೆಸ್. ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ, ಬಿಗ್ ಹ್ಯಾಪಿನೆಸ್ಸನ್ನು, ಚೈನನ್ನು ಕಾರ್ಲಾ ಎಷ್ಟು ಡಿಫ್ರೆಂಟಾಗಿ ಮಾಡಿದ್ದಾಳೆ ಅಂತ ಹೇಳಿಬಿಟ್ಟು. ಇನ್ ದ ಬಾಕ್ಸ್ ವಾಸ್ ಅ ಫೋಟೋ ಆಫ್ ಬಿಗ್ ಸ್ಮೈಲ್. ಎವ್ರಿ ಒನ್ who had seen it had also felt happy. Without even thinking about it, they had smiled when they saw it. A box alli irodannanna ella makkalu nodkonbittu avarigu enagutte thumba khushi agutte, ellaru kuda smile maartta iddare. All her classmates were now smiling. Carla took a photo of each one of them. ಎಲ್ಲರು ಸ್ಮೈಲ್ ಮಾಡಬೇಕಾದ್ರೆ ಅದೇನ್ ಕಾರ್ಲ ಏನ್ ಮಾಡ್ತಾಳೆ, ಎಲ್ಲರದ್ದು ಫೋಟೋವನ್ನ ಕ್ಲಿಕ್ ಮಾಡ್ತಾ ಹೋಗ್ತಾಳೆ. ಶಿ ಗೇವ್ ದೆಮ್ ದರ್ ಓನ್ ಫೋಟೋ ಅಲಾಂಗ್ ವಿತ್ ಅ ಶೀಟ್ ಆಫ್ ಪೇಪರ್. ಎಲ್ಲರಿಗೂ ಆ ಫೋಟೋಸನ್ನ ಕೊಡ್ತಾ ಹೋಗ್ತಾಳೆ. ಆನ್ ದಿಸ್ ಶೀಟ್
she asked them to do the same with other people. ಅದರಲ್ಲಿ ಏನು ಬರ್ತಿರ್ತಾಳೆ ಅಂತಂದ್ರೆ, ನಾನು ಹೇಗೆ ನಿಮ್ಮ ಫೋಟೋನ ತೆಗೆದುಬಿಟ್ಟು ನಿಮಗೆ ಹ್ಯಾಪಿಯನ್ನು ಫೀಲ್ ಮಾಡಿಸಿದ್ದೀನಿ, ಲೈಕ್ ದ್ಯಾಟ್ ನೀವು ಕೂಡ ಬೇರೆಯವ್ರ ಪೀಪಲ್ಸಿದ್ದು ಕೂಡ ಫೋಟೋ ಕ್ಲಿಕ್ ಮಾಡಿ ಹಾಗೆ ಮಾಡಬೇಕು ಅಂತ ರೈಟಪ್ ಮಾಡಿರ್ತಾರೆ. ಆ್ಯಂಡ್ ಸೆಂಡ್ ಅ ಕಾಪಿ ಆಫ್ ದ ಫೋಟೋಸ್ ಟು ಹರ್ ಹೋಮ್ ಅಡ್ರೆಸ್. ಹಾಗೆ ಮಾಡಿರೋದನ್ನು ಒಂದು ಫೋಟೋ ಕಾಪಿಯನ್ನು ಏನು ಮಾಡಬೇಕು, ನನ್ನ ಹೋಮ್ ಅಡ್ರೆಸ್ಸಿಗೆ ಸೆಂಡ್ ಮಾಡಬೇಕು ಅಂತ ಹೇಳ್ತಾಳೆ. For months afterwards, Carla's postbox was always full with photos of happy, smiling people. ಸ್ವಲ್ಪ ಮಂತ್ ಒನ್ ಟೂ ಒನ್ ಒನ್ ಮಂತ್ ಆದಮೇಲೆ ಏನಾಯಿತು ಅಂದರೆ, ಕಾರ್ಲಾದ ಪೋಸ್ಟ್ ಬಾಕ್ಸ್ ಏನಾಯಿತು, ಫುಲ್ ಆಗಿಬಿಡ್ತು. ಸೊ ಫುಲ್ ಅಪೋಸಿಟ್ ಈಸ್ ಎಂಟಿ. ಫುಲ್ ಅಂತಂದರೆ ತುಂಬಿಕೊಂಡಿರೋದು, ಎಂಟಿ ಅಂದರೆ ಖಾಲಿಯಾಗಿರೋದು, ಎಂಟಿ ಗ್ಲಾಸ್, ರೈಟ್. ಹಾಗೆ ಫುಲ್ ಆ ಪೋಸ್ಟ್ ಬಾಕ್ಸ್ ಏನಾಗಿರುತ್ತೆ, ಫುಲ್ ಆಗಿರುತ್ತೆ ವಿತ್ ವಾಟ್, ವಿತ್ ಅ ಸ್ಮೈಲಿ ಫೋಟೋಸ್. So every time you smile, you are spreading happiness. ಯಾವಾಗಲೂ ನಾವು ನಗ್ತಾ ಇರಬೇಕು. ನಗ್ತಾ ಇದ್ದಾಗ ನಮ್ಮ ಜೊತೆ ಇರೋರು ಕೂಡ ಏನಾಗ್ತಾ ಇರ್ತಾರೆ, ಸ್ಮೈಲ್ ಮಾಡ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಟೀಚರ್ ಕ್ಲಾಸಲ್ಲಿ ಬಂದಾಗ ಟೀಚರ್ ಸಿಕ್ಸಿಟ್ಟಲ್ಲಿದ್ದರೆ ನೀವು ಸ್ಮೈಲ್ ಮಾಡ್ತೀರಾ? ನೋ. ಟೀಚರ್ ಸ್ಮೈಲ್ ಮಾಡ್ತಾ ಬಂದರೆ ನೀವು ಸ್ಮೈಲ್ ಮಾಡ್ತೀರಿ. ಯಾವುದಾದ್ರೂ ಫ್ರೆಂಡಿಗೆ ನೀವು ಮೀಟ್ ಆದರೆ ಹಾಯ್ ಹಲೋ ಅಂತ ಹೇಳಿ ಸ್ಮೈಲ್ ಮಾಡ್ತಾ ಮಾತಾಡಿದ್ರೆ ಅವರು ಕೂಡ ನಿಮಗೆ ಸ್ಮೈಲಿಂಗನ್ನ ರಿಪ್ಲೈ ಮಾಡ್ತಾರೆ. ನೀವೇ ಸಿಟ್ಟಲ್ಲಿ ಗುರ್ರ ಅಂತ ಹೇಳಿಬಿಟ್ಟು ಮಾತಾಡಿದರೆ ಇನ್ ಫ್ರಂಟ್ ಆಫ್ ಇರೋ ಪೀಪಲ್ ಕೂಡ ಏನಾಗ್ತಾರೆ, ಸ್ಯಾಡ್ ಫೀಲ್ ಮಾಡ್ಕೋತಾರೆ, ಬೇಜಾರ್ ಫೀಲ್ ಮಾಡ್ಕೋತಾರೆ, ಯಾಕಪ್ಪ ಇನ್ ಜೊತೆ ಮಾತಾಡಬೇಕು ಅಂತ ಫೀಲ್ ಆಗುತ್ತೆ. ಸೊ ಯು ಹ್ಯಾವ್ ಟು ಬಿ ಕೀಪ್ ಸ್ಮೈಲಿಂಗ್ ಆಲ್ವೇಸ್, ದಟ್ ದ ಸರೌಂಡಿಂಗ್ ಪೀಪಲ್ ಆರ್ ಆಲ್ಸೋ ದೇ ವಿಲ್ ಬಿ smile, okay? Spread your happiness, okay? So this is the lesson about the chain of smiles. Thank you.